ನೋಡ್ರಿ ವಿಧಾನಸಭೆದೊಳಗ ಎಲ್ಲಾ ಸಮಾಜದ ಧ್ವನಿಯಾಗಿ ನಾ ಮಾತಾಡಿದ್ದೀನಿ. ಅದು ಹಾಲಮತ ಇರ್ಬೋದು, ತಳವಾಡ ಕೋಳಿ ಸಮಾಜ ಇರ್ಬೋದು, ವಾಲ್ಮೀಕಿ ಸಮಾಜ ಇರ್ಬೋದು, ದಲಿತರಿರ್ಬೋದು, ಮಡಿವಾಳ ಸಮಾಜ ಇರ್ಬೋದು, ಅಲ್ಲಿಂದ ನಮ್ಮ ಹಡಪದ ಸಮಾಜ ಇರ್ಬೋದು, ಯಾವ ಸಮಾಜದಲ್ಲಿ ಕೆಲವೊಂದು ಸಮಾಜಗಳಿಗೆ ಧ್ವನಿ ಇಲ್ಲ, ಅವ್ರ ಜನಸಂಖ್ಯೆ ಮೈಕ್ರೋ ಕಮ್ಯುನಿಟಿ ಅಂತದ, ಪಾಪ ಅವ್ರೇನು ವಿಧಾನಸಭೆಗೆ ಎಂ ಎಲ್ ಎ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಆ ಕಮ್ಯುನಿಟಿ ಅವರು, ಅವ್ರು ಒಂದು ಜೆಡ್ ಪಿ ಮೆಂಬರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರ ಒಂದು ತಾಲೂಕು ಪಂಚಾಯತಿ ಮುನ್ಸಿಪಾಲ್ಟಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರು ಎಲ್ಲಿ ಮಾತಾಡ್ಲಿಕ್ಕೆ ಧ್ವನಿ ಇಲ್ಲ. ಅಂತ ಸಮುದಾಯಗಳಿಗೂ ಸಹ ಮೀಸಲಾತಿ ಇವತ್ತು ಏನಾರೇ ಎಸ್ ಸಿ ಎಸ್ ಟಿದು ಪರ್ಸೆಂಟೇಜ್ ಹೆಚ್ಚಾಗಿದೆ ಯಾರಿಂದ, ನಮ್ಮ ಹೋರಾಟದ ಫಲದಿಂದ ಇವತ್ತು ಅವ್ರಿಗೆ ಮೀಸಲಾತಿ ಹೆಚ್ಚು ಮಾಡಿ ಅವ್ರನ್ನ ಸಮಾಧಾನ ಮಾಡಿ ಅಲ್ಲಿ ನಮ್ಮನ್ನ ಸಮಾಧಾನ ಮಾಡ್ತೇನೆ ಅಂತ ಹೇಳಿದ್ರು. ಯಾಕೆನೋ ಅವ್ರಿಗೆ ಕೆಟ್ಟ ಬುದ್ಧಿ. ಫ್ರೀಡಂ ಆಪಲ್ ಕಲ್ತು ಚಾಕ್ಲೇಟ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಚಾಕ್ಲೇಟ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಇವತ್ತು ಗೊತ್ತಿಲ್ಲ ನಾವೇನು ಬೆಳಗಾವದಾಗ ಆದ್ಮೇಲೆ ನಾವೆಲ್ಲೂ ಸ್ವಾಗತ ಮಾಡಕ್ ಹೋಗ್ಲಿಲ್ಲ, ನಮ್ಗೆ ಅನ್ನಿಸ್ತದೆ ಎಲ್ಲೋ ಏನೋ ಮೋಸ ಆಗಲಾಗತ್ತ, ಸ್ವಾಗತ ಮಾಡ್ರಿ ಮಾಡ್ರಿ ಅಂತ ಹೇಳಿ ಬೆನ್ ಹತ್ತದ್ರು ಗುರುಗಳಿಗೆ, ಹೃದಯಪೂರ್ವಕವಾದ ಸ್ವಾಗತ ಮಾಡ್ರಿ, ಯಾ ಸುಡ್ಗಾಡ ಬೇಡ ಅಂತ ಹೇಳಿದೆ ಅವ್ರಿಗೆ ಫೋನ್ ಮಾಡಿ. ಇದು ಮೋಸ ಐತ್ರಿ, ಇದು ನೋಡ್ರಿ ಕ್ಯಾಬಿನೆಟ್ನಾಗ ಅಜೆಂಡಾದಾಗಿಲ್ಲ, ಕ್ಯಾಬಿನೆಟ್ನಾಗ ಚರ್ಚೆ ಆಗಿಲ್ಲ, ಕ್ಯಾಬಿನೆಟ್ ನೋಟ್ ಇಲ್ಲ, ಇವತ್ತಿನ ತನಾನು ನೋಟ್ ಕೊಟ್ಟಿಲ್ಲ, ಅಧಿಸೂಚನೆ ಅಂತರೂ ಬಿಡ್ರಿ. ಹೈಕೋರ್ಟ್ನಾಗ ನಮ್ಮ ಸರ್ಕಾರಿ ವಕೀಲರು ಅದಕ್ಕೇನೋ ಹೇಳಕ್ಕೆ ತಯಾರಿಲ್ಲ, ಈಗ ಇವತ್ತೇನು ಮುಚ್ಚಳಿಕೆ ಏನು ಬರೆದು ಕೊಡ್ತೇನೆ ಅಂತ ಹೇಳಿ ಸೀಲ್ಡ್ ಪ್ಯಾಕೆಟ್ ಒಳಗೆ ಬರೆದು ಕೊಡ್ತೇನೆ. ಏನು ಸಿಲಿಂಡರ್ ದಾಗ ಬಿಡ್ತಾರೆ ನೋಡೋಣ, ಯಾಕೆ ಇವೆಲ್ಲ ಬರ್ಲಕತ್ತ ಈ ಸೀಲ್ಡ್ ಕಾಪಿಟ್ ಮ್ಯಾಗಿಂದ ಗೂಟ ಬಂದದ. ಪ್ರಧಾನಮಂತ್ರಿಗಳೇ ನೇರವಾಗಿ ನಿರ್ದೇಶನ ಕೊಟ್ಟಿದ್ರೆ ಪರಿಣಾಮದಿಂದ ಇವತ್ತೆಲ್ಲ ಹಿಂದುಳಿದ ಆಯೋಗದವರು ಗುರುಗಳನ್ನ ಕರೆದು ನಿನ್ನೆ ಮೊನ್ನೆ ನೋಡ ಅವ್ರ ಹಿಂದುಳಿದ ಆಯೋಗದವರು ಇಂಟೀರಿಯಂ ರಿಪೋರ್ಟ್ ಅಂತ ಅದು ಮೋಸೆ. ಎಲ್ಲ ನ್ಯಾಯವಾದಿಗಳು ಇವತ್ತು ವಿರೋಧ ಪಕ್ಷ ಯಾರೇ ನ್ಯಾಯವಾದಿಗಳು ಬಹಳ ಸ್ಪಷ್ಟ ಸಂವಿಧಾನಾತ್ಮಕ ಇದರಲ್ಲಿ ಯಾವುದೇ ಒಂದು ಆಯೋಗ ಇಂಟೀರಿಯಂ ರಿಪೋರ್ಟ್ ಕೊಡ್ಲಾಕ್ ಬರೋದಿಲ್ಲ, ಕೊಡುದಿದ್ರೆ ಪಕ್ಕ ಕೊಟ್ಟು ಬಿಡಬೇಕು, ಈ ಸಮಾಜ ಕೊಡ್ಲಾಕ್ ಬರೋದಿಲ್ಲ ತರ ಕೊಡ್ಬೇಕು, ಕೊಡ್ಲಾಕ್ ಬರ್ತದೆ. ಇಂಟೀರಿಯಂ ರಿಪೋರ್ಟ್ನಾಗ ಏನು ಹೇಳಿದ್ರು ಬೈರಂಗಿಲ್ಲ, ಅದು ಏನು ನಿರ್ಣಯ ಮಾಡಿದ್ರು ಕ್ಯಾಬಿನೆಟ್ನಾಗ ಅದು ಬೈರಂಗಿಲ್ಲ. ಇದೆಲ್ಲನೂ ತಗೊಂಡು ನಾನು ನನ್ನನ್ನು ಯಾವ ಏನೋ ಉನ್ನತ ಹುದ್ದೆ ನಮ್ಮ ಸರ್ಕಾರ ಕೇಂದ್ರದ ಉನ್ನತ ಹುದ್ದೆಯಲ್ಲಿರುವಂಥ ನಂಬರ್ 1 & 2 & 3 ಕರೆದು ನಾನು ಹೇಳಿದ್ರು ಏನೂ ಗಾಬರಿ ಆಗಬೇಡ, ಏನೂ ತಲೆ ಕೆಡಿಸೋಬೇಡ, ನಾವು ನಿಮ್ಮ ಸಮಾಜದ ಶಕ್ತಿ ಗುರುತದೆ ನಿಮ್ಮ ಸಮಾಜವನ್ನು ಯಾವುದೇ ರೀತಿ ಅನ್ಯಾಯ ಆಗದಂತೆ ನಾನು ನೋಡ್ಕೋತೀನಿ ಅನ್ನೋಂಥದ್ದು ಇವತ್ತು ದೇಶದ ಪ್ರಧಾನಮಂತ್ರಿಗಳ ಸಂದೇಶ ನಮಗಿದೆ. ಅದಕ್ಕನೇ ನಾನು ಇಟ್ಟು ದಿವಸ ಸುಮ್ಕೊಂಡ್ರೆ ಸುಮ್ಕೋತೇನೆ. ಫ್ರೀಡಂ ಆಪಲ್ ಕಲ್ತು ಚಾಕ್ಲೇಟ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಚಾಕ್ಲೇಟ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.